ಅಂದರೆ ನೀವು ಪಾರ್ಶಿಯಲಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ನನ್ನ ಅಭಿಪ್ರಾಯ. ಯಾವುದನ್ನು ಗೆಲ್ಲೋದಿಲ್ಲ ಅಂತ ಗೊತ್ತಿದ್ದು ಯಾಕೆ ಯುದ್ಧಕ್ಕೆ ಬರ್ತಾ ಇದ್ದಾರೆ? ಹೌದು, ಇದು ಗೆಲ್ಲುವ ಪರ್ಪಸ್ಸು ಯಹೂದಿಗಳ ವಿರುದ್ಧ ಇಸ್ರೇಲಿಗಳ ವಿರುದ್ಧ ಗೆಲ್ಲುವುದಲ್ಲ, ಜನ್ನತ್ ಪರ್ಪಸ್ ಇದೆ ಸರ್. ಜನ್ನತ್ತೇ ಪರ್ಪಸ್ ಅಂದರೆ ಈಜಿಪ್ಷಿಯನ್ಸ್ ಯಾಕೆ ವೇಟ್ ಮಾಡ್ತಿದ್ದಾರೆ, ಯಾಕೆ ಸೌದಿ ಅರೇಬಿಯಾ ವೇಟ್ ಮಾಡ್ತಾರೆ? ಸೌದಿ ಅರೇಬಿಯಾ ನೋಡಿ, ಇದರಲ್ಲಿ ಇಂಟ್ರೆಸ್ಟ್ ಇರೋದು ಇರಾನಿಗೆ, ಈ ಯುದ್ಧದಲ್ಲಿ ಇಂಟ್ರೆಸ್ಟ್ ಇರೋದು ಇರಾನಿಗೆ. ಸೌದಿ ಅರೇಬಿಯಾ ವಾಂಟೆಡ್ ಟು ನಾರ್ಮಲೈಸ್ ರಿಲೇಷನ್ಶಿಪ್ ವಿತ್ ಇಸ್ರೇಲ್. ಹೌದು, ಇಸ್ರೇಲ್ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು ಒಂದು ಒಳ್ಳೆಯ ವಾತಾವರಣ ಉಂಟು ಮಾಡೋಣ ಅಂತ ಸೌದಿ ಮತ್ತು ಬೇರೆ ಇತ್ಯಾದಿ ಅರಬ್ ಕಂಟ್ರೀಸ್ ಎಲ್ಲ ಮುಂದೆ ಬರುವಾಗ ಇದು ಬೇಡ ಅಂತ ಇಚ್ಛಿಸುವುದು ಇರಾನ್ ಆಗಿದೆ. ಇರಾನಿನ ಇಂಟ್ರೆಸ್ಟು ರಷ್ಯಾದಿಂದ ಮತ್ತು ಚೈನಾದಿಂದ ಇದೆ, ಇದು ನಮ್ಗೆ ಅರ್ಥ ಆಗಿದೆ. ನನ್ಗೆ ಮಾತ್ರ ಇಲ್ಲ, ಅಲ್ಲ ಕರೆಕ್ಟ್, ಟೋಟಲಿ ಅಂಡರ್ಸ್ಟ್ಯಾಂಡ್. ಇರೋ ಪ್ರಶ್ನೆ ನಮ್ಮ ಸ್ಕಾಲರ್ಸ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ. ಈಜಿಪ್ಟ್ಗೆ ಜೋರ್ಡನ್ಗೆ ಸಿರಿಯಾಗೇನು ಜನ್ನತ್ ಬೇಕಾಗಿಲ್ವಾ ಅಂತ ಕೇಳ್ತೀರಿ ನೀವು? ಅವರು ಲಾಜಿಕಲಿ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ ಸರ್. ಇಲ್ಲದೆ ಹೋದರೆ ಜೋರ್ಡನ್ನಲ್ಲಿ ಯಾಕೆ ಹಮಾಸನ್ ಬ್ಯಾನ್ ಮಾಡ್ತಾರೆ? ಈಜಿಪ್ಟ್ ಯಾಕೆ ಹಮಾಸನ್ ಬ್ಯಾನ್ ಮಾಡುತ್ತೆ? ಎಸ್, ಇಂಡಿಯಾದಲ್ಲಿ ನಿಂತ್ಕೊಂಡು ಎಂ ಜಿ ರೋಡ್ನಲ್ಲಿ ಹಮಾಸ್ ಪರವಾಗಿ ಮಾತಾಡೋದು ಬೇರೆ, ಇಸ್ರೇಲಿಗೆ ತಾಗಿಕೊಂಡೇ ಇರುವ ಜೋರ್ಡನ್ ಯಾಕೆ ಹಮಾಸನ್ ಬ್ಯಾನ್ ಮಾಡುತ್ತೆ? ಇಟ್ ಇಸ್ ವೆರಿ ಕಾಂಪ್ಲಿಕೇಟೆಡ್. ಇಟ್ ಇಸ್ ವೆರಿ ಹಮಾಸ್ ಜೋರ್ಡನ್ ಯಾಕೆ ಬ್ಯಾನ್ ಮಾಡಬೇಕು, ಈಜಿಪ್ಟ್ ಯಾಕೆ ಬ್ಯಾನ್ ಮಾಡಬೇಕು, ಸಿರಿಯಾದಲ್ಲಿ ಯಾಕೆ ಬ್ಯಾನ್ ಮಾಡಬೇಕು? ಎಸ್, ಯು ನೋ ದ ಲೈಫ್ ಆಫ್ ಪ್ಯಾಲೆಸ್ಟೈನಿಯನ್ಸ್ ಲಿವಿಂಗ್ ಇನ್ ಜೋರ್ಡನ್. 94% ಆಫ್ ದಮ್ ಆರ್ ಬಿಲೋ ಪಾವರ್ಟಿ ಲೈನ್. 27 ಉದ್ಯೋಗಗಳನ್ನು ಪ್ಯಾಲೆಸ್ಟೈನಿಯನ್ಸ್ ಮಾಡಬಾರದು ಅಂತ ಜೋರ್ಡನ್ ರಿಸ್ಟ್ರಿಕ್ಷನ್ ಇರುತ್ತೆ. ಪ್ಯಾಲೆಸ್ಟೈನಿಯನ್ ಹೆಚ್ಚಿನ ಜನ ಪ್ಯಾಲೆಸ್ಟೈನಿಯನ್ರ ತಮ್ಮ ದೇಶದಲ್ಲಿ ಬರಬಾರದು ಅಂತ ಗಡಿಯಲ್ಲಿ ಟಿಯರ್ ಗ್ಯಾಸ್ ಹೊಡಿತಾರೆ ಅವರು. ಸರ್, ಇವತ್ತಿಗೆ ಅಮೇರಿಕನ್ ಪ್ಯಾಲೆಸ್ಟೈನಿಯನ್ಸ್ ಇದ್ದಾರೆ. ಎಸ್, ದೇ ಆರ್ ಅಮೇರಿಕನ್ ಸಿಟಿಸನ್ಸ್, ಪ್ಯಾಲೆಸ್ಟೀನಿಯನ್ಸು, ಬಟ್ ಅಮೇರಿಕನಲ್ಲಿ ಸೆಟ್ಲ್ ಆದವರು ಇದ್ದಾರೆ. ಮತ್ತು ಬೇರೆ ಬೇರೆ ಕಂಟ್ರಿನಲ್ಲಿ ಪ್ಯಾಲೆಸ್ಟೀನಿಯನ್ ಸಿಟಿಸನ್ಶಿಪ್ ತೊಗೊಂಡಿದ್ದಾರೆ ಅವರೆಲ್ಲ, ಅಂದರೆ ಆ ಲೋಕಲ್ ಮಾಡಿರೋ ವಲಸೆಗೆ ಹೋದವರು ಹೋಗಿದ್ದಾರೆ. ಇವಾಗ ಇರೋರು ಅವ್ರ ವಲಸೆಗೆ ಹೋಗಿಲ್ಲ ಅಂದರೆ ಅವ್ರ ಯುದ್ಧ ಬೇಡ ಅಂತ ಅವ್ರು ಅರ್ಥ ಮಾಡ್ಕೊಳ್ಬೇಕಷ್ಟೆ. ಎಸ್, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.